ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ಟೆಕ್ ಲೈಫ್ ಇನ್ ಕನ್ನಡ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲೆಜೆಂಡ್ ಧೋನಿ ಅವರು ಯೂಸ್ ಮಾಡಿರ್ತಕ್ಕಂತಹ LED ರೀಚಾರ್ಜಬಲ್ ಕೀ ಚೈನ್ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದನ್ನ ಅಮೆಝಾನ್ ಇಂದ ತರಿಸಿರೋದು. ಅಮೆಝಾನ್ ಅಲ್ಲೂ ಸಿಗುತ್ತೆ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲೂ ಸಿಗುತ್ತೆ. ನಾನು ಕವರ್ ನ ಓಪನ್ ಮಾಡಿದ ತಕ್ಷಣ ನೋಡ್ತಾ ಇರಬಹುದು, ನಿಮ್ಗೆ ಒಂದು ಬಾಕ್ಸ್ ಸಿಗ್ತಾ ಇರ್ತಕ್ಕಂಥದ್ದು. ಆ ಬಾಕ್ಸ್ ಮೇಲೆ ಬಬಲ್ ರ್ಯಾಪಿಂಗ್ ಮಾಡಿರ್ತಾರೆ. ನಂತರ ನೋಡ್ತಾ ಇರಬಹುದು, ಡೈರೆಕ್ಟ್ ಆಗಿ ನಿಮ್ಗೆ ಬಾಕ್ಸ್ ಸಿಗ್ತಾ ಇರ್ತಕ್ಕಂಥದ್ದು. ಬಾಕ್ಸ್ ನ ಓಪನ್ ಮಾಡಿದ ನಂತರ ನಿಮ್ಗೆ ಕೊನೆಯದಾಗಿ LED ರೀಚಾರ್ಜಬಲ್ ಕೀ ಚೈನ್ ಮತ್ತೆ ಒಂದು ಸ್ಮಾಲ್ ಟೈಪ್ ಸಿ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಈ ಒಂದು LED ರೀಚಾರ್ಜಬಲ್ ಕೀ ಚೈನ್ ನ ನೋಡೋದಾದ್ರೆ ನೋಡ್ತಾ ಇರಬಹುದು, ಈ ಬಾಕ್ಸ್ ಒಳಗೂ ಕೂಡ ಒಂದು ಬಬಲ್ ರ್ಯಾಪಿಂಗ್ ಮಾಡಿರ್ತಕ್ಕಂಥದ್ದು. ಈ ಒಂದು ಕೀ ಚೈನ್ ನ ಲುಕ್ ನ ಬಗ್ಗೆ ಮಾತಾಡೋದಾದ್ರೆ ಒಂದು ಒಳ್ಳೆ ಲುಕ್ ನ ಹೊಂದಿರತಕ್ಕಂಥದ್ದು, ಒಳ್ಳೆ ಸಾಲಿಡ್ ಡಿಸೈನ್ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದು ಮೆಟಲ್ ಬಾಡಿನ ಹೊಂದಿರತಕ್ಕಂಥದ್ದು. ನಿಮ್ಗೆ ಹಿಂದೆ ಕಡೆ ಸ್ಟ್ಯಾಂಡ್ ಕೂಡ ಕೊಟ್ಟಿರುವಂತದ್ದು. ಇನ್ನು ಇದರ ಯೂಸರ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇರಬಹುದು, ಇದ್ರನ್ನ ನಾವು ಮೇನ್ ಆಗಿ ಕೀನ ಹಾಕೋದಕ್ಕೆ ಯೂಸ್ ಮಾಡಬಹುದು. ಕೀನ ಹಾಕೋಬಿಟ್ಟು ನಾವು ಕೀ ಚೈನ್ ರೀತಿ ಯೂಸ್ ಮಾಡಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೂ ಬೇಜಾನ್ ರೀತಿ ಯೂಸ್ ಮಾಡಬಹುದು. ಇದನ್ನ ಮುಂದೆ ಹೇಳ್ತಾ ಬರ್ತಾ ಇರ್ತೀನಿ. ಈ ಒಂದು ಕೀ ಚೈನ್ ನಲ್ಲಿ ನಿಮ್ಗೆ ನೋಡೋದಕ್ಕೆ ಟೈಪ್ ಸಿ ಒಂದು ಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು, ಹಾಗೆ ಪಕ್ಕದಲ್ಲಿ ಒಂದು ಇಂಡಿಕೇಟರ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಚಾರ್ಜಿಂಗ್ ಆಗ್ತಾ ಇಲ್ವಾ ಅಂತ ಅದ್ರಲ್ಲೇ ತಿಳ್ಕೊಳ್ಬಹುದು. ನಂತರ ನಿಮ್ಗೆ ಸೈಡ್ ನಲ್ಲಿ ನೋಡೋದಕ್ಕೆ ಪವರ್ ಬಟನ್ ಸಿಗ್ತಾ ಇರ್ತಕ್ಕಂಥದ್ದು. ಈ ಪವರ್ ಬಟನ್ ನಿಮ್ಗೆ ಮೇನ್ ಪವರ್ ಬಟನ್ ಆಗಿರುತ್ತೆ. ಇದರಲ್ಲಿ 3 ಮೋಡ್ ಇರ್ತಕ್ಕಂಥದ್ದು. ನೀವು ಒಂದ್ಸಲಿ ಕ್ಲಿಕ್ ಮಾಡ್ತು ಅಂದ್ರೆ ಡಾರ್ಕ್ ಆಗಿ ಒಂದು ಬ್ರೈಟ್ ಲೈಟ್ ಹತ್ತುತ್ತೆ. ಅದಾದ ನಂತರ ಮೀಡಿಯಂ ಲೈಟ್ ಹತ್ತುತ್ತೆ. ಅದಾದ ನಂತರ ನಿಮ್ಗೆ ಡಿಮಾಂಡ್ ಡಿಪ್ ಲೈಟ್ ಹತ್ತುತ್ತೆ. ಇನ್ನು ಈ ಒಂದು ಲೈಟ್ ನ ಬ್ರೈಟ್ನೆಸ್ ನ ಬಗ್ಗೆ ಮಾತಾಡೋದಾದ್ರೆ ಹೆವಿ ಅಂದ್ರೆ ಹೆವಿ ಬ್ರೈಟ್ ಆಗಿರ್ತಕ್ಕಂಥದ್ದು. ಒಂದು 9 ವೈಟ್ ಬಲ್ಬ್ ನ ಅಷ್ಟು ಬ್ರೈಟ್ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಗೆ ಹಿಂದೆಗಡೆ ಮ್ಯಾಗ್ನೆಟ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಒಂದು ಸ್ಟ್ರಾಂಗ್ ಮ್ಯಾಗ್ನೆಟ್ ಆಗಿರ್ತಕ್ಕಂಥದ್ದು. ಇದು ಯಾವುದೇ ಮೆಟಲ್ ಸರ್ಫೇಸ್ ನಲ್ಲಿ ಇದನ್ನ ಮ್ಯಾಗ್ನೆಟ್ ಮಾಡ್ಬೋದು. ನೀವು ಅಂಟಿಸ್ಬಿಟ್ಟು ನಿಮ್ಗೆ ಬೇಕು ಅಂದ್ರೆ ಲೈಟ್ ನು ಕೂಡ ಆನ್ ಮಾಡ್ಕೊಳ್ಬಹುದು. ನಾನು ನಿಮ್ಗೆ ಎಕ್ಸಾಂಪಲ್ ನ ತೋರಿಸ್ತಾ ಇರ್ಬೋದು. ನೋಡಿ, ನಾನು ಮನೇಲಿ ಹಾಕಿದೀನಿ. ಅದು ಒಂದು ಸ್ಕ್ರೀನ್ದು ಮೆಟಲ್ ಪೈಪ್ಗೆ ನಾನು ಹಾಕಿದ್ದೀನಿ. ಆ ರೀತಿ ನೀವು ಎಲ್ಲಿಗೆ ಬೇಕಾದ್ರೂ ಹಾಕೊಳ್ಬಹುದು ಮೆಟಲ್ನ ಒಂದು ಸರ್ಫೇಸ್ ಮೇಲೆ. ಮತ್ತೆ ಇದನ್ನ ಬಾಟಲ್ ಕ್ಯಾಪ್ನ ಓಪನ್ ಮಾಡೋದಕ್ಕೆ ಒಂದು ಕ್ಯಾಪ್ನ ಓಪನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಇದನ್ನ ನೀವು ಟ್ರೈಪಾಡ್ಗೂ ಕೂಡ ಮೌಂಟ್ ಮಾಡ್ಕೊಳ್ಬಹುದು. ನಿಮಗೆ ಟ್ರೈಪಾಡ್ಗೂ ಕೂಡ ಮೌಂಟ್ ಮಾಡ್ಕೊಳ್ಳೋದಕ್ಕೆ ಒಂದು ಹೋಲ್ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮುಖಾಂತರ ನೀವು ಟ್ರೈಪಾಡ್ಗೂ ಕೂಡ ಮೌಂಟ್ ಮಾಡ್ಕೊಳ್ಬಹುದು. ನೋಡ್ತಾ ಇರ್ಬೋದು, ನಾನು ಮೌಂಟ್ ಮಾಡಿ ಕೂಡ ತೋರಿಸ್ತಾ ಇರ್ಬೋದು. ಅದೇ ರೀತಿ ನೀವು ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡ್ತಾ ಇದ್ರೆ ನಿಮ್ಗೆ ರಿಂಗ್ ಲೈಟ್ ಇಲ್ಲ ಅಂದ್ರೆ ಆ ರಿಂಗ್ ಲೈಟ್ ತರಾನು ಕೂಡ ಯೂಸ್ ಮಾಡ್ತಕ್ಕಂಥದ್ದು. ಇನ್ನು ಇದರ ಚಾರ್ಜರ್ ನ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇರ್ಬೋದು, ಟೈಪ್ ಸಿ ಪೋರ್ಟ್ ಇಂದ ಟೈಪ್ ಎ ಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ನಾವು ಲ್ಯಾಪ್ಟಾಪ್ ಅಲ್ಲಿ ಬೇಕಾದ್ರೂ ಚಾರ್ಜ್ ಹಾಕಬಹುದು ಅಥವಾ ಫೋನ್ ನ ಚಾರ್ಜರ್ ನಲ್ಲೂ ಕೂಡ ಚಾರ್ಜ್ ಮಾಡ್ಕೊಳ್ಬಹುದು. ಇನ್ನು ಇದರ ಚಾರ್ಜಿಂಗ್ ನ ಟೈಮ್ ನ ಬಗ್ಗೆ ಮಾತಾಡೋದಾದ್ರೆ ನಿಮಗೆ 1 ಅವರ್ ಅಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ನಿಮಗೆ ಚಾರ್ಜ್ ಆಗ್ತಾ ಇರಬೇಕಾದ್ರೆ ರೆಡ್ ಲೈಟ್ ಇರುತ್ತೆ. ಚಾರ್ಜ್ ಕಂಪ್ಲೀಟ್ ಆದ್ಮೇಲೆ ಗ್ರೀನ್ ಲೈಟ್ ಗೆ ಟರ್ನ್ ಓವರ್ ಆಗುತ್ತೆ. ಇನ್ನು ಇದರ ಬ್ಯಾಟ್ರಿ ಬ್ಯಾಕಪ್ ನ ಬಗ್ಗೆ ಮಾತಾಡೋದಾದ್ರೆ 1 ಅವರ್ ನೀವು ಚಾರ್ಜ್ ಮಾಡಿದ್ರೆ ಇದು ಮಿನಿಮಮ್ ಅಂದ್ರೆ ಮೀಡಿಯಂ ಮೋಡಲ್ಲಿ 2 ಅವರ್ಸ್ ಬರುತ್ತೆ. ನೀವೇನಾದ್ರು ಐ ಮೋಡಲ್ಲಿ ಇದನ್ನು ಯೂಸ್ ಮಾಡಿದ್ರೆ ಹೆವಿ ಬ್ರೈಟ್ನೆಸ್ ಅಲ್ಲಿ 1 ಅವರ್ ಕೂಡ ಬರಲ್ಲ. ಇನ್ನು ಇದರ ಪ್ರೈಸ್ ನ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರ್ತಕ್ಕಂಥದ್ದು. ಬರೀ 150 ರುಪೀಸ್ ಆಗಿರ್ತಕ್ಕಂಥದ್ದು. ನಿಮ್ಗೆ ಬೇಕಿದ್ರೆ ಬೈಯಿಂಗ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಬೈ ಮಾಡಬಹುದು. ಹಾಗೆ ಈ ಒಂದು ಕೀ ಚೈನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು. ಇದೇ ರೀತಿ ಗ್ಯಾಜೆಟ್ ನ ತಂದು ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ.